Good morning, students. In the last classes, we are discussing about the same cash book, like types of cash book. Like first, now we discuss about simple cash book, two column cash book. Next, third one is petty cash book. In the petty cash book, we should be called as a columnar cash book. Petty cash book, we should be called as a columnar cash book. Okay, in this case, here each expenses we should be write the each columns. Here we should be taken as a small expenses. Petty nothing but small expenses. Petty antadrenu namge small. Here we should be taken as a small expenses in the petty cash book. Okay, see here students, from this is also important for 6 marks question. Okay, idu nimge enagutandre important for 6 marks question agutte. Here prepare a petty cash book. Again, prepare a petty cash book from the following transactions of Mr. Ramesh. Yar bookalli navu nodbeku antu helidare Mr. Ramesh. Here the Ramesh received cash for rupees 2500. A month ge avan en madidane a expenses koskara avan en madidane andre they should be received a rupees 2500. After that, in the 2500, he makes a expenses. Any expenses maadi irodu antheli namge information provide maadi. Okay, in this case, first here, nodi idu column so nimge notes kalustini easy aagi understood aagutte. First nokoli, first we should be received amount received column, next date column, next particular amount paid. Here what we are doing, the expenses we should be called as a analysis of payments. Adu navu enu theli karithidre analysis of payments ante heli navu karithu. Okay, here first here he was received rupees 2500. Here we should be taken first January 2019 he was received, like we should be taken amount received rupees 2500. Received amount na column alli bartivi andre amount received column alli navu adanna treat martivi. Next, he makes expenses, like first January 2019 he makes paid telephone charges rupees 60. Avanu telephone charges est pay maartta idanre rupees 60. Avu illi en maartta idanre here we should be taken first January 2019 paid. Here we should be taken 2. Okay, amount received ga namu antivi 2 ante antivi. Next, here we should be make a payments like buy nothing but now ಯಾವ ಕಡೆ ಕ್ರೆಡಿಟ್ ಕಡೆ ನಾವು ತಗೊಂತಾಯಿದ್ವಿ, ಕ್ರೆಡಿಟ್ ಕಡೆ ವಿ ಶುಡ್ ಬಿ ಟೇಕನ್ ಆಸ್ ಎ ಪೇಮೆಂಟ್ಸ್. ಟು ನಥಿಂಗ್ ಬಟ್ ರಿಸಿಪ್ಟ್ಸ್ ವಿ ಶುಡ್ ಬಿ ಟೇಕನ್ ಆಸ್ ಎ ಇನ್ಕಮ್. ಓಕೆ, ಹಿಯರ್ ವಿ ಶುಡ್ ಬಿ ಟೇಕನ್ ಟೆಲಿಫೋನ್ ಆರ್ ಎಕ್ಸ್ಪೆನ್ಸಸ್ ಚಾರ್ಜಸ್. ಓಕೆ, ಹಿಯರ್ ವಿ ಶುಡ್ ಬಿ ಟೇಕನ್ ಅಮೌಂಟ್ ಪೇಡ್ ಕಾಲಮ್ ರುಪೀಸ್ 60. ಈ ಒಂದು ಕೇಸ್ ಅಲ್ಲಿ ನಮಗೆ ಏನ್ ಮಾಡಿದ್ವಿ, ಫಸ್ಟ್ ಪೋಸ್ಟ್ ಏಸ್ ತಗೊಂಡಿದ್ವಿ ಟೆಲಿಗ್ರಾಫ್ ಅಂಡ್ ಟೆಲಿಫೋನ್ ಅಲ್ಲಿ. ಹಿಯರ್ ವಿ ಶುಡ್ ಬಿ ಟೇಕನ್ ಆಸ್ ರುಪೀಸ್ 60. ದಟ್ಸ್ ವೈ ಇಟ್ ಶುಡ್ ಬಿ ಕಾಲ್ಡ್ ಆಸ್ ಎ ಕಾಲಮ್ನರ್ ಕ್ಯಾಶ್ ಬುಕ್. ಆ ಒಂದು ಪರ್ಟಿಕ್ಯುಲರ್ ಕಾಲಮ್ ಅಲ್ಲಿ ನಾವು ಏನ್ ಮಾಡ್ಬೇಕಾಗುತ್ತೆ, ಅಮೌಂಟ್ ನಾವು ಎಂಟ್ರಿನ ಮಾಡ್ಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಸೆಕೆಂಡ್ ಜಾನ್ವರಿ 2019 ಎಸ್ಟಿಡಿ ಚಾರ್ಜಸ್. ಎಸ್ಟಿಡಿ ಚಾರ್ಜಸ್ ಎಷ್ಟು ಕೊಟ್ಟಿದೆ ನಮಗೆ 30. ಓಕೆ, ಆವಾಗ ನೀವು ಏನ್ ಮಾಡ್ತೀರಿ, ಸೆಕೆಂಡ್ January 2019 by STD charges. Here we should be paid amount rupees 30. Here also we should be taken rupees 30 as telephone and telegraph. Telephone and telegraph column alli now en martivi, we should be taken as a amount, like in particular column alli now en madbekagutte amount na navu thonbekagutte. ಓಕೆ, ನೆಕ್ಸ್ಟ್ ಏನ್ ಕೊಟ್ಟಿದ್ದಾನೆ, ಇಯರ್ ಥರ್ಡ್ ಜಾನ್ವರಿ 2019 ಇಯರ್ ಟ್ಯಾಕ್ಸಿ ಫೇರ್, ಅಂದ್ರೆ ಟ್ಯಾಕ್ಸಿನ ಬಾಡಿಗೆ ತಗೊಂಡಿದ್ದಾನೆ. ಎಷ್ಟು ಸ್ಪೆಂಡ್ ಮಾಡಿದ್ದಾನೆ ರುಪೀಸ್ 25. ಅವಾಗ ಇಲ್ಲಿ ಏನ್ ಮಾಡ್ತೀರಿ, ಬೈ ಟ್ಯಾಕ್ಸಿ ಫೇರ್ ಎಷ್ಟು ಕೊಟ್ಟಿದ್ದಾನೆ ರುಪೀಸ್ 25. ನಾವು ಯಾವ್ದಾರ ತಗೊಂತೀವಿ, ಲೈಕ್ ವಿ ಶುಡ್ ಬಿ ಟೇಕನ್ ಆಸ್ ಎ ಕನ್ವೆನ್ಸ್. ಯಾವ ಕಾಲಮ್ ಅಲ್ಲಿ ನಾವು ತಗೋಬೇಕಾಗುತ್ತೆ, ಕನ್ವೀನಿಯನ್ಸ್ ಕಾಲಮ್ ಅಲ್ಲಿ. ಅಂದ್ರೆ ಕನ್ವೀನ್ಸ್ ಅವ್ರು ನಮ್ಗೆ ಏನ್ ಮಾಡ್ತಾ ಇದ್ದಾನೆ ಕೊಡ್ತಾ ಇದ್ದಾರೆ ಕಂಪನಿ ಅವನು. ದಟ್ಸ್ ವೈ ವಿ ಶುಡ್ ಬಿ ಟೇಕನ್ ಆಸ್ ಎ ಕನ್ವೀನ್ಸ್ ಕಾಲಮ್ ರುಪೀಸ್ 25.
ओके नेक्स्ट ఏం కొట్టిదండి పోస్టేజ్ 4th జనవరి 2019 పోస్టేజ్ రూపీస్ 40 అవగ ఇల్ల ఏం మార్తరి 4th జనవరి 2019 బై పోస్టేజ్ రూపీస్ 40 40 నా కాలమ తోసుకోవతే ఇన్ ద కాలమ్ ఆఫ్ పోస్టేజ్ ఓన్లీ వి షుడ్ బి టేకెన్ యాస్ రూపీస్ 40 ಓಕೆ ಪರ್ಟಿಕ್ಯುಲರ್ ಕಾಲಂ ಅಲ್ಲಿ ನಾವು ಏನು ಮಾಡ್ತೀವಿ ಆ ಒಂದು ಪರ್ಟಿಕ್ಯುಲರ್ ಕಾಲಂ ಅಲ್ಲಿ ಅಮೌಂಟ್ ನಾವು ಟ್ರೀಟ್ ಮಾಡಬೇಕಾಗುತ್ತೆ ಓಕೆ ನೆಕ್ಸ್ಟ್ 6th ಜನವರಿ 2019 ಸ್ಟೇಷನರಿ ರೂಪೀಸ್ 90 ಓಕೆ ಇದೆಲ್ಲ ಏನಾಗಿದೆ ನಮಗೆ ಪೇಮೆಂಟ್ಸ್ ಅವಾಗ ಇಲ್ಲಿ ಏನು ಮಾಡ್ತೀವಿ 6th ಜನವರಿ 2019 ಬೈ ಸ್ಟೇಷನರಿ ಎಷ್ಟು ಸ್ಪೆಂಡ್ ಮಾಡ್ತಾ ಇದ್ದಾರೆ ರೂಪೀಸ್ 90 ಅದನ್ನಷ್ಟೇ ಪರ್ಟಿಕ್ಯುಲರ್ ಯಾವ ಕಾಲಂ ಅಲ್ಲಿ ನಾವು ತೋರಿಸ್ತೀವಿ ವಿ ಶುಡ್ ಬಿ ಟೇಕನ್ ಆಸ್ ರೂಪೀಸ್ 90 ಇನ್ ಟು ದಿ ಸ್ಟೇಷನರಿ ಕಾಲಂ ಓಕೆ ನೆಕ್ಸ್ಟ್ ರಿಫ್ರೆಶ್ಮೆಂಟ್ ಎಕ್ಸ್ಪೆನ್ಸ್ 7th ಜನವರಿ 2019 ದಿ ಶುಡ್ ಬಿ ಗಿವನ್ ದಿ ರಿಫ್ರೆಶ್ಮೆಂಟ್ ಎಕ್ಸ್ಪೆನ್ಸಸ್ ರೂಪೀಸ್ 90 ಅವಾಗ ನೀವು ಏನು ಮಾಡ್ತೀರಿ ನೌ ಡೇಟ್ ಟು 7th ಜನವರಿ 2019 ಬೈ ರಿಫ್ರೆಶ್ಮೆಂಟ್ ಎಕ್ಸ್ಪೆನ್ಸಸ್ ಓಕೆ ಇಷ್ಟು ಮಾಡ್ತಾ ಇದೀನಿ ರೂಪೀಸ್ 90 ಇದನ್ನ ನಾವು ಯಾವ ಕಾಲಂ ಅಲ್ಲಿ ಟ್ರೀಟ್ ಮಾಡ್ತೀವಿ ಅಂದ್ರೆ ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಮಿಸ್ಲೇನಿಯಸ್ ನಥಿಂಗ್ ಬಟ್ ಅದರ್ ಎಕ್ಸ್ಪೆನ್ಸಸ್ ರಿಫ್ರೆಶ್ಮೆಂಟ್ ಎಕ್ಸ್ಪೆನ್ಸಸ್ ನಥಿಂಗ್ ಬಟ್ ದಿ ಶುಡ್ ಬಿ ಗಿವನ್ ಆಸ್ ಎ ಏನು ಟೀ ಆಗಬಹುದು ಕಾಫಿ ಆಗಬಹುದು ಸ್ನ್ಯಾಕ್ಸ್ ಆಗಬಹುದು ಅದನ್ನ ನಾವು ಏನಂತ ಹೇಳಿ ಕರಿತೀವಿ ಅಂದ್ರೆ ರಿಫ್ರೆಶ್ಮೆಂಟ್ ಎಕ್ಸ್ಪೆನ್ಸಸ್ ಅಂತ ಹೇಳಿ ನಾವು ಕರಿತೀವಿ ಓಕೆ ದಟ್ಸ್ ವೈ ವಿ ಶುಡ್ ಬಿ ಟೇಕನ್ ಆಸ್ ಎ ಮಿಸ್ಲೇನಿಯಸ್ ಕಾ ನೆಕ್ಸ್ಟ್ 8th January 2019 yeah they should be spent for auto fare ಅಂದಾಗ ಆಟೋ ಚಾರ್जेस ನ ಕೊಟ್ಟಿದ್ದಾನೆ ಅವಾಗ ನೀವು ಏನು ಮಾಡ್ತೀರಿ ಬೈ auto fare ಎಷ್ಟು ಪೇ ಮಾಡ್ತಾ ಇದೀನಿ ರೂಪೀಸ್ 50 ಓಕೆ ಇದು ನಾವು ಯಾವಾಗ ಮಾಡ್ತೀವಿ 50 ಆಲ್ಸೋ ವಿ ಶುಡ್ ಬಿ ಟೇಕನ್ ಇಂಟು ದಿ ಕನ್ವೆನ್ಸ್ ಕಾಲಂ 50 ನಾವು ಯಾವಾಗ ತೋರಿಸಬೇಕಾಗುತ್ತದೆ ಕನ್ವೆನ್ಸ್ ಕಾಲಂ ಅಲ್ಲಿ ನಾವು ತೋರಿಸಬೇಕಾಗುತ್ತೆ ನೆಕ್ಸ್ಟ್ ಇಯರ್ ದೇ ಶುಡ್ ಬಿ ಗಿವನ್ 14th ಜನವರಿ 2019 ಫ್ಯಾಕ್ಸ್ ಚಾರ್जेस ರೂಪೀಸ್ 35 ಓಕೆ ಆವಾಗ ಏನು ಮಾಡ್ತಾರೆ ನೀವು 14th ಜನವರಿ 2019 ಇಯರ್ ವಿ ಶುಡ್ ಬಿ ಟೇಕನ್ ಬೈ ಫ್ಯಾಕ್ಸ್ ಚಾರ್जेस ಓಕೆ ಇಷ್ಟಿದ ಅಮೌಂಟ್ ರೂಪೀಸ್ 35 okay this is also showing in the telephone and telegram yakandre fax na kolisodu through telephone mukantra idrinda we should be taken to the telephone and telegram still rupees 35 okay next year they should be given 22nd january 2019 they should be given the postal stamps rupees 200 here we should be taken 22nd January 2019 by postal stamps okay is how much rupees 200 here also we should be shown in the postal stamps column rupees 200 okay next here last one they should be given 27 January 2019 wages rupees they should be given 90 avaga idu len martri 27th january 2019 by wages is kodtaidena rupees 80 idu na yav kalam thorsbekagutadre we should be taken to the miscellaneous expenses other expenses kalam alli nam en martivi we should be shown on rupees 80 is thorsbekagutte rupees 80 na thorsbekagutte okay here this much they are given the expenses lastly neev en martiri andre we should be total ಇಲ್ಲಿ ಟೋಟಲ್ ಮಾಡಿದ್ರೆ ನಿಮಗೆ ಎಷ್ಟು ಬರುತ್ತೆ ಅಂತಂದ್ರೆ ಇಯರ್ ವಿ ಶುಡ್ ಬಿ ಗೆಟ್ 700 ಎಷ್ಟು ಬರುತ್ತೆ ನಿಮಗೆ 700 ಅಷ್ಟು ನಿಮಗೆ ಏನು ಬರುತ್ತೆ ಟೋಟಲ್ ಬರುತ್ತೆ ಆಲ್ ದಿಸ್ ಎಕ್ಸ್ಪೆನ್ಸಸ್ ವಿ ಶುಡ್ ಬಿ ಗೆಟ್ 700 ಇಯರ್ ಆಲ್
ಹೌದು ಏನು ಮಾಡ್ತೀವಿ ಈಚ್ ಕಾಲಮ್ ನ ಟೋಟಲ್ ಮಾಡಿ ಇದೆಷ್ಟು ಬರುತ್ತೆ ನಿಮಗೆ 240 ಪೋಸ್ಟೇಜ್ ಕಾಲಮ್ ಎಷ್ಟು ಬರುತ್ತೆ ನಿಮಗೆ 240 ಇಯರ್ ವಿ ಶುಡ್ ಬಿ ಗೆಟ್ 125 ಓಕೆ ಇದು ನಿಮಗೆ ಎಷ್ಟು ಬರುತ್ತೆ 75 75 ಇಯರ್ ಸ್ಟೇಷನರಿ ಕಾಲಮ್ 90 ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ 170 ಎಷ್ಟು ಬರುತ್ತೆ ನಿಮಗೆ 170 ಬರುತ್ತೆ ನೋಡಿ ಇಷ್ಟನ್ನು ಟೋಟಲ್ ಮಾಡಿದ್ರೆ ನಿಮಗೆ ಎಷ್ಟು ಬರಬೇಕು 700 ಬರಬೇಕು ಇದನ್ನಿ ನೀವು ಟೋಟಲ್ ಮಾಡಿದ್ರೆ ನಿಮಗೆ ಎಷ್ಟು ಬರಬೇಕು ಈಚ್ ಬೋತ್ ಬರಬೇಕಾಗುತ್ತೆ ಎಷ್ಟು ಬರಬೇಕಾಗುತ್ತೆ ನಿಮಗೆ 700 ಓಕೆ ನೆಕ್ಸ್ಟ್ ನಾವು ಇದೆ ಏನು ಮಾಡ್ತೀವಿ ಅಂದ್ರೆ ಟೋಟಲ್ ಮಾಡಿ ಅಲ್ಲಿ ಟೋಟಲ್ ಅಮೌಂಟ್ ನಾವು ರಿಸೀವ್ ಮಾಡಿದ್ದು ಎಷ್ಟು 2500 ಅಷ್ಟು ಟೋಟಲ್ ಅಮೌಂಟ್ ನಾವು ರಿಸೀವ್ ಮಾಡ್ಕೊಂಡಿದ್ದೀವಿ 2500 ನೆಕ್ಸ್ಟ್ ನೀವು ಏನು ಮಾಡ್ತೀರಿ ಅಂತಂದ್ರೆ ಲೈಕ್ 31st ಜನವರಿ 2019 ಬೈ ಬ್ಯಾಲೆನ್ಸ್ ಯಾಕಂದ್ರೆ ಬ್ಯಾಲೆನ್ಸಿಂಗ್ ಆಫ್ ಅನ್ ಅಕೌಂಟ್ ಮಾಡಿದಾಗ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಲ್ಲಿಗೆ 2500 ಮೈನಸ್ 2500 ಮೈನಸ್ 700 ಮಾಡಿದ್ರೆ ನಿಮಗೆ ಎಷ್ಟು ಬರುತ್ತೆ 1800 ಅಷ್ಟು ನಾವು ಕ್ಯಾರಿ ಮಾಡಬೇಕಾಗುತ್ತೆ ಎಷ್ಟು ಕ್ಯಾರಿ ಮಾಡಬೇಕಾಗುತ್ತೆ 1800 ಟೋಟಲ್ ಎಷ್ಟು ಬರುತ್ತೆ 2500 ನೆಕ್ಸ್ಟ್ ಪೀರಿಯಡ್ ಗೆ ಅದನ್ನ ನಾವೇನ್ ಮಾಡ್ತೀವಿ ಬ್ರಾಡ್ ಫಾರ್ವರ್ಡ್ ನ ಮಾಡ್ತೀವಿ ಅಂದ್ರೆ ನೆಕ್ಸ್ಟ್ ಮಂತ್ ಗೆ ಅದನ್ನ ನಾವೇನ್ ಮಾಡ್ತೀವಿ ಬ್ರಾಡ್ ಫಾರ್ವರ್ಡ್ ನ ಮಾಡ್ತೀವಿ ಲೈಕ್ ಫಸ್ಟ್ ಜನ್ ಸಾರಿ ಫೆಬ್ರವರಿ 2019 ಟು balance to balance brought down ಎಷ್ಟು ಮಾಡ್ತೀವಿ ನಾ ಲೈಕ್ 1800 ನೆಕ್ಸ್ಟ್ ಮಂತ್ ಗೆ ಏನಾಗುತ್ತೆ ನಿಮಗೆ ಬ್ರಾಡ್ ಫಾರ್ವರ್ಡ್ ಆಗುತ್ತೆ ಎಷ್ಟು ಆಗುತ್ತೆ 1800 ನೋಡಿ ಈಚ್ ಐಟಮ್ ನಾವು ಪೇಡ್ ಐಟಮ್ ಅಲ್ಲಿ ತುಂಬಬೇಕಾಗುತ್ತೆ ಅದೇ ರೀತಿಯಾಗಿ ಇಯರ್ ಈಚ್ ಕಾಲಮ್ ಯಾವ ಇದಕ್ಕೆ ನಾವು ಎಕ್ಸ್ಪೆನ್ಸಸ್ ಮಾಡ್ತೀವಿ ಅನ್ನೋದು ನಾವು ತೋರಿಸಬೇಕಾಗುತ್ತೆ ಇದನ್ನ ವಿ ಶುಡ್ ಬಿ ಕಾಲ್ಡ್ ಆಸ್ ಎ ಪೆಟ್ಟಿ ಕ್ಯಾಶ್ ಬುಕ್ ಆರ್ ಕಾಲಮ್ನರ್ ಪೆಟ್ಟಿ ಕ್ಯಾಶ್ ಬುಕ್ ಅಂತ ಹೇಳಿ ಕರಿತೀವಿ ಕಾಲಮ್ನರ್ ಕ್ಯಾಶ್ ಬುಕ್ ಅಂತ ಹೇಳಿ ನಾವು ಕರಿತೀವಿ ಓಕೆ ಸ್ಟೂಡೆಂಟ್ಸ್ ಥ್ಯಾಂಕ್ ಯು ಸಿ ಇನ್ ದ ಕಂಟಿನ್ಯೂಯಿಂಗ್ ಇನ್ ದಿ ನೆಕ್ಸ್ಟ್ ಕ್ಲಾಸಸ್ ಥ್ಯಾಂಕ್ ಯು ಸ್ಟೂಡೆಂಟ್ಸ್